ನಿಮ್ಮನ್ನ ನೀವೇ ಪ್ರೀತಿಸುವುದು ಸಹ ಶುದ್ಧ ಪ್ರೀತಿಯ ಒಂದು ರೂಪವಾಗಿದೆ. ಅಲ್ಲಿ ನಿಮಗೆ ಬೇರೆಯವರ ಅಗತ್ಯವಿಲ್ಲ. ನಮಸ್ಕಾರ ಸ್ನೇಹಿತರೆ, ಆಂಶ್ ಮೀಡಿಯಾಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬಹಳಷ್ಟು ಜನರನ್ನ ಭೇಟಿಯಾಗಬಹುದು, ಆದರೆ ನಿಮಗೆ ಬೇಕಾದವರ ಬಗ್ಗೆ ನಿಮ್ಮ ಪ್ರೀತಿ ಸ್ಥಿರವಾಗಿರುತ್ತದೆ. ಹೃದಯ ಭಂಗಗಳು ಪ್ರೀತಿಯ ಒಂದು ಭಾಗವಾಗಿದೆ. ಆದರೆ ನೀವು ಪ್ರೀತಿಸುವುದನ್ನ ನಿಲ್ಲಿಸಬೇಕು ಎಂದಲ್ಲ. ನೀವು ಮೊದಲು ನೊಂದಿದ್ರೆ ಮುಂದಿನ ಬಾರಿ ಉತ್ತಮವಾಗಿ ಪ್ರೀತಿಸಲು ಕಲಿಯುವಿರಿ. ಕೆಟ್ಟ ಇತಿಹಾಸವನ್ನ ಹೊಂದಿರುವುದು ವರ್ತಮಾನದಲ್ಲಿ ನೀವು ಪ್ರೀತಿಸುವ ವಿಧಾನವನ್ನ ಹಾಳು ಮಾಡುತ್ತದೆ. ಜೀವನವನ್ನ ಮತ್ತು ನಿಮ್ಮನ್ನ ನೀವು ಅರ್ಥ ಮಾಡಿಕೊಳ್ಳಲು ಪ್ರೀತಿ ಅಗಾಧವಾಗಿ ಸಹಾಯ ಮಾಡುತ್ತದೆ. ಕೆಲವೊಮ್ಮೆ ನಿಮಗೆ ಬೇಕಾಗಿರುವುದು ಮತ್ತೆ ಸರಿಯಾದ ದಾರಿಗೆ ಬರಲು ಸ್ವಲ್ಪ ಪ್ರೀತಿ ಇರಲಿ ಅಷ್ಟೇ. ಯಾರನ್ನಾದರೂ ನಿಜವಾಗಿಯೂ ಪ್ರೀತಿಸಲು ಸಮಯ, ಸಹಾನುಭೂತಿ ಮತ್ತು ತಿಳುವಳಿಕೆ ಬೇಕಾಗ್ತದೆ. ಪ್ರೀತಿಯು ಅದರದೇ ಆದ ಕೆಲವು ಗಡಿಗಳನ್ನ ಹೊಂದಿದೆ, ಅದನ್ನ ನಾವು ಗೌರವಿಸಬೇಕು. ಶಾಶ್ವತವಾಗಿ ಉಳಿಯುವ ಪ್ರೀತಿಗಿಂತ ಶಕ್ತಿಶಾಲಿ ಮತ್ತೇನೂ ಇಲ್ಲ. ನೀವು ಸರಿಯಾದ ದೃಷ್ಟಿಕೋನದಿಂದ ನೋಡಿದರೆ ಎಲ್ಲವೂ ಸುಂದರವಾಗಿ ಕಾಣ್ತದೆ. ದ್ವೇಷ ತಾತ್ಕಾಲಿಕ, ಪ್ರೀತಿ ಶಾಶ್ವತ. ನಿಮ್ಮ ಜೀವನವನ್ನ ನೀವು ಬಯಸುವ ರೀತಿಯಲ್ಲಿ ನಿರ್ಧರಿಸಿ. ಪ್ರೀತಿಯು ನಿಮ್ಮಿಂದ ಕಲ್ಪಿಸಲಾಗದ ಕೆಲಸಗಳನ್ನ ಮಾಡಿಸುತ್ತದೆ, ಆದರೆ ಅದು ಯೋಗ್ಯವಾಗಿದೆಯೇ? ಪ್ರೀತಿಯ ಪರಿಕಲ್ಪನೆಯನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದರಿಂದ ಮನಸ್ತಾಪಗಳು ಉಂಟಾಗಬಹುದು. ನೀವು ಹತಾಶರಾಗಿಲ್ಲ, ನಿಮಗೆ ಪ್ರೀತಿಯ ಅವಶ್ಯಕತೆ ಇದೆ ಮತ್ತು ಪ್ರತಿಯೊಬ್ಬರೂ ಅವರಿಗೆ ಅರ್ಹವಾದ ಪ್ರೀತಿಯನ್ನ ಪಡೆಯುವುದಿಲ್ಲ. ಪ್ರೀತಿಯು ಅವಿವೇಕತನ ಅನಿಸಬಹುದು, ಅದು ಅಸಹ್ಯವಾಗಿ ಕಾಣಿಸಬಹುದು, ಆದರೆ ಅದು ಅವಾಸ್ತವವಲ್ಲ. ಹಣವು ನಿಮಗೆ ತೃಪ್ತಿಯನ್ನ ಖರೀದಿಸಿಕೊಡಬಹುದು, ಆದರೆ ಪ್ರೀತಿಯನ್ನಲ್ಲ. ನಾವು ಪ್ರೀತಿಯ ಬಗ್ಗೆ ಹೇಗೆ ಮಾತನಾಡುತ್ತೇವೆಂದ್ರೆ ಅದು ಪ್ರತಿಯೊಂದು ಒರಟು ಹಾದಿಯಲ್ಲಿಯೂ ಇದ್ದಂತೆ. ನೀವು ಜೀವನದಲ್ಲಿ ನೊಂದಿರುವವರನ್ನ ಪ್ರೀತಿಸಿ. ನಿಮಗೆ ಹೆಚ್ಚು ಅಗತ್ಯವಿರುವಾಗ ಅವರು ನಿಮ್ಮೊಂದಿಗೆ ಇರ್ತಾರೆ. ಪ್ರೀತಿ ನಿಮ್ಮನ್ನ ನೋಯಿಸಬಹುದು, ನಿಮ್ಮನ್ನ ಒಡೆಯಬಹುದು ಅಥವಾ ನಾಶಪಡಿಸಲೂಬಹುದು, ಆದರೆ ಮುಖ್ಯವಾಗಿ ಅದು ನಿಮಗೆ ಕಲಿಸುತ್ತದೆ. ಒಂದು ದಿನ ನೀವು ಜೀವನದ ಸಂತೋಷಗಳ ಬಗ್ಗೆ ಯೋಚಿಸುವಾಗ ಪ್ರೀತಿಯ ಮಹತ್ವವನ್ನ ನೀವು ಅರಿತುಕೊಳ್ಳುವಿರಿ. ನೀವು ಪ್ರೀತಿಯ ಹಾದಿಯಲ್ಲಿ ಬರಲು ಸಾಧ್ಯವಾದರೆ ನೀವು ಖಂಡಿತವಾಗಿಯೂ ಕಠಿಣ ವಿಷಯಗಳನ್ನ ನಿಭಾಯಿಸಬಹುದು. ಅವರನ್ನು ಶ್ಲಾಘಿಸಿ. ತಡವಾಗುವ ಮುನ್ನ ನೀವು ಅವರನ್ನ ಪ್ರೀತಿಸುತ್ತೀರಿ ಎಂದು ಹೇಳಿ. ನಿಮಗೆ ಪ್ರೀತಿಯನ್ನ ಕಂಡುಹಿಡಿಯಲಾಗದಿದ್ದರೆ, ನೀವು ಅದಕ್ಕೆ ಅರ್ಹರಾಗಿದ್ದರೆ ಜೀವನವು ನಿಮಗೆ ಪ್ರೀತಿಯನ್ನು ಒದಗಿಸುತ್ತದೆ ಮತ್ತು ಅದು ಕಾದ ಕಾಲಕ್ಕೆ ಯೋಗ್ಯವಾಗಿರುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.